ಹಿಂಗೆ. ಸೊ ಬನ್ನಿ ನೋಡೋಣ. ಡಾಫಿಟ್ ಈ ಅಪ್ಲಿಕೇಶನ್ನ ಆಲ್ರೆಡಿ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಂಡಿದ್ದೀನಿ. ನನ್ನ ಡೇಟ್ ಆಫ್ ಬರ್ತ್ ಬಂದು ಏನೋ ಒಂದು ರ್ಯಾಂಡಮ್ ಹಾಕೋಣ. ಡೇಟ್ ಆಫ್ ಬರ್ತ್ ಎಲ್ಲ ಕೇಳುತ್ತೆ. ಹೈಟ್ 5'11" ಇದ್ದೀನಿ ಆ್ಯಕ್ಚುಲಿ. ನಾನು ಹೈಟ್ ರಿವೀಲ್ ಮಾಡ್ತಾ ಇದೆಯಲ್ಲ ಗುರು ಅನ್ಬೇಡ್ರಿ, ಹೈಟ್ ರಿವೀಲ್ ಮಾಡ್ತೀನಿ ಅಂತ ತೊಂದರೆ ಇಲ್ಲ. ಹೈಟಿಂದ ಕಂಡುಹಿಡಿಯೋಕ್ಕಾಗುತ್ತಾ. ಆಮೇಲೆ ವೆಯ್ಟ್ಸ್ ಕೇಳ್ತಾ ಇದೆ. ವೆಯ್ಟ್ಸು ಎಷ್ಟು ವೆಯ್ಟ್ ಇದ್ದೀನಿ ನಾನು ಕ್ಯಾಲ್ಕುಲೇಟರ್ ಚೆಕ್ ಮಾಡಬೇಕು. IBLsಲ್ಲಿ ಹಾಕ್ಬೇಕು ಆ್ಯಕ್ಚುಲಿ ಇದನ್ನು. ಯೂನಿಟ್ ಕನ್ವರ್ಟರ್ ವೆಯ್ಟ್ kg ಟು IBL ಇದೇನಾ ಪೌಂಡಾ IB ಅಂದರೆ. ಓಕೆ, ನಾನೊಂದು 58 kg ಇದ್ದೀನಿ. 127.86 ಅಂತೆ. ತುಂಬ ಡೀಟೈಲಾಗಿದೆ ಆ್ಯಪ್ ಅನಿಸುತ್ತೆ ನನ್ನ ಐಡಿಯಾ. ಬಿಕಾಸ್ ನೋಡಿ ಪಾಯಿಂಟ್ ಮ್ಯಾಟರ್ ಆಗುತ್ತೆ. ಡನ್. ಆ್ಯಡ್ ಡಿವೈಸ್ ಅಂತ ಕೇಳುತ್ತೆ. ಇದಕ್ಕೆ ನೀವು ಬ್ಲೂಟೂತ್ ಆನ್ ಮಾಡಬೇಕು. ಹಲೋ ಅನೇಬಲ್ಡು. i12 ಫೈರ್ಬೋಲ್ಟ್ 153 ನೋಡಿ ಇದೆ. ಫೈರ್ಬೋಲ್ಟ್ 153 ಅಂತ. ಟು ಸೆಟ್ ಕಂಟಿನ್ಯೂ. ಬೇರೆ ಆಗಿದೆಯಾ ಒಂದು ಸತಿ ಚೆಕ್ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ತೋರಿಸುತ್ತೆ ನಿಮಗೆ ಫೈರ್ಬೋಲ್ಟ್ 153 ಅಂತ ಈ ಮಾಡೆಲ್ ನೇಮ್ ಬಂದು. ವಾಲ್ಪೇಪರ್ಸಲ್ಲಂತೂ ಎಷ್ಟು ಆಪ್ಷನ್ಸ್ ಇದೆ ಅನ್ನೋದಾದರೆ ಫೇಸ್ ಗ್ಯಾಲರಿ ಅಂತ ಕರೀತಾರೆ ಇದನ್ನು ನೋಡಿ. ಒಂದು ಸೆಕೆಂಡ್ ಲೋಡ್ ಆಗ್ತಾಯಿದೆ. ಕಮ್ಮಿ ಅಂದರೂ ಎಲ್ಲ ವಿಜೆಟ್ಸಲ್ಲೂ ಎಲ್ಲ ಸ್ಪೆಸಿಫಿಕೇಷನ್ಸಲ್ಲೂ ವಾಲ್ಪೇಪರ್ಸ್ ಮಾತ್ರ ತುಂಬ ಇದೆ. ನೀವು ಯಾವ್ದು ಬೇಕಾದ್ರೆ ಡೌನ್ಲೋಡ್ ಮಾಡ್ಕೊಬೋದು. ಆ್ಯಂಡ್ ಒಂದು ಹೊಸ ವಿಷಯ ಏನಂದರೆ ಎವ್ರಿಥಿಂಗ್ ಇಸ್ ಫಾರ್ ಫ್ರೀ ಅಂತೆ. ವಾಲ್ಪೇಪರ್ಸ್ಗಳು ಎಲ್ಲ ವಾಲ್ಪೇಪರ್ಗಳು ಫ್ರೀನೇ. ನಾಟ್ ಬ್ಯಾಡ್. ಸದ್ಯಕ್ಕೆ ನಮಗೆ ಕೊಟ್ಟಿರೋದು ವಾಚ್ ಡಿಫಾಲ್ಟ್ ಬರೋದು ಇದು. ಇದು ವಾಚ್ ಡಿಫಾಲ್ಟ್ ಬರುತ್ತೆ. ನಮ್ಮ ಗೋಲ್ಡ್ ಎಡಿಷನ್ ಇದೆ ಅನ್ನಲ್ಲ, ಅದಕ್ಕೆ ಡಿಫಾಲ್ಟ್ ಬಂದು ಇದು ಬರುತ್ತೆ. ಆ್ಯಕ್ಚುಲಿ ಇದು ಚೆನ್ನಾಗಿದೆ, ಕ್ಲಾಸಿ ಆಗಿದೆ ನೋಡೋಕ್ಕೆ. ಇನ್ ಹ್ಯಾಂಡ್ ಹೆಂಗೆ ಕಾಣಿಸುತ್ತೆ ಆ್ಯಂಡ್ ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ. ವೀಡಿಯೋನ ಕೊನೆವರೆಗೂ ಕಂಟಿನ್ಯೂ ಮಾಡಿ. ಬೇಜಾನ್ ವಾಚ್ ಫೇಸಸ್ ಇದೆ. ಆ್ಯಂಡ್ ಇದರಲ್ಲೇ ನೀವು ಏನೇನಿದೆ ಸ್ಟೆಪ್ಸು, ಸ್ಲೀಪು, ಹಾರ್ಟ್ ರೇಟು, BP, ಬ್ಲಡ್ ಆಕ್ಸಿಜನ್, ಮತ್ತು ಯಾರು ಗರ್ಲ್ಸ್ ಯೂಸ್ ಮಾಡ್ತಾಯಿದ್ರೆ ಪೀರಿಯಡ್ಸ್ ಕೂಡ ಇದೆ. ವಾಟರ್ ರಿಮೈಂಡರ್ ಆ್ಯಕ್ಚುಲಿ ಇದೆ. ಇದು ಚೆನ್ನಾಗಿದೆ ಫೀಚರು. ನಾವು ವಾಟರ್ ತೊಗೊತಾ ಇರಬೇಕು ಇಷ್ಟು ಲೀಟರ್ಸ್ ಪರ್ ಡೇ ಅಂತ ಸೆಟ್ ಮಾಡಿಬಿಟ್ರೆ ಅದೆಲ್ಲ ಕಂಟಿನ್ಯೂ ಮಾಡಿ ನಮಗೆ ಯಾವಾಗ ನೋಟಿಫೈ ಮಾಡ್ತಾ ಇರುತ್ತೆ. ಮೆಡಿಟೇಷನ್ ಟ್ರೈನಿಂಗು, ಫಿಟ್ನೆಸ್ ಪ್ರೋಗ್ರಾಮ್, ಏನೇನೋ ಇದೆ ಗುರು. ಬಿಸಾಕ್ಬಿಟ್ಟಿದ್ದಾನೆ ನಮ್ಮ ಹತ್ರ ನೋಟಿಫಿಕೇಷನ್ಸು. ಇದರಲ್ಲಿ ಹೋಗಿ ನೀವು ನೋಟಿಫಿಕೇಷನ್ಸ್ ಎಲ್ಲ ಅಲೋ ಮಾಡ್ಕೊಬೇಕು. ಅದರ್ಸ್ ಕೂಡ ಅಲೋ ಮಾಡಿ. ಅವಾಗ ನಿಮ್ಗೆ ಏನೇ ನೋಟಿಫಿಕೇಷನ್ ಬಂದರೂ ವಾಚಲ್ಲೇ ರೀಡ್ ಮಾಡ್ಬೋದು. ವಾಚಲ್ಲಿ ರಿಪ್ಲೈ ಮಾಡೋಕ್ಕಾಗುತ್ತಾ ಇಲ್ವಾ ನನಗೆ ಡೌಟು. ಅದನ್ನು ಕೊನೆವರೆಗೂ ನೋಡಿ ಹೇಳ್ತೀನಿ. ಬಟ್ ವಾಚಲ್ಲಿ ರೀಡ್ ಅಂತೂ ಖಂಡಿತ ಮಾಡ್ಬೋದು. ಕ್ರಿಕೆಟ್ ಮ್ಯಾಚಸ್ ಯಾವುದಿದೆ ಎಲ್ಲ CVC ಬಂದಿಲ್ಲಿ ಟೀಮ್ಗೆ ವರ್ಲ್ಡ್ ಕಪ್ ಏನಾದ್ರು ಇದೆ ಸ್ಟಾರ್ ಮಾಡಿ ಇಟ್ಕೊಳ್ಳಿ. ಅದು ನಿಮ್ಗೆ ಸೀದಾ ವಾಚಲ್ಲೇ ನಿಮಗೆ ಲೈವ್ ಸ್ಕೋರ್ಸ್ ಎಲ್ಲ ತೋರಿಸುತ್ತೆ. ಫೈಂಡ್ ಎ ಡಿವೈಸ್ ಚೆನ್ನಾಗಿದೆ ನೋಡಿ ಇದು ಆ್ಯಕ್ಚುಲಿ. ಈ ಫೀಚರ್ ನೋಡಿ, ಈ ಫೀಚರ್ ತುಂಬ ಚೆನ್ನಾಗಿದೆ. ಫೈಂಡ್ ಮೈ ಡಿವೈಸ್ ಅಂತೆ. ಸೇಮ್ ಗೂಗಲ್ ಫೈಂಡ್ ಮೈ ಡಿವೈಸ್ ಥರ ವರ್ಕ್ ಆಗುತ್ತಾ ಇಲ್ವಾ ಗೊತ್ತಿಲ್ಲ. ಬಟ್ ಇದನ್ನು ಮಾಡಿದ್ರೆ ಓಕೆ ಸೌಂಡ್ ಬರ್ತದೆ. ವೈಬ್ರೇಟ್ ಆಗುತ್ತೆ ಗುರು, ನೋಡ್ತಾ ಇರ್ಬೋದು ನೀವು. ನೈಸ್. ಶಟರ್ ವೈಲ್ ಯೂಸಿಂಗ್ ದ ಆ್ಯಪ್ ಅಂತೆ. ಓಕೆ, ಇಲ್ಲಿ ನೋಡಿ ಸಿಂಪಲ್ ಆಗಿದೆ ಶಟರು. ಇಲ್ಲಿ ಕ್ಲಿಕ್ ಮಾಡಿದ್ರೆ ಇಲ್ಲಿ 3, 2, 1 ಅಂತ ಬಂದು ಇದು ಕ್ಲಿಕ್ ಆಗುತ್ತೆ. ನೈಸ್ ಒನ್. ನನಗನ್ಸಿದ ಪ್ರಕಾರ ಗುಡ್ ಇದೆ ಆ್ಯಕ್ಚುಲಿ. ಚೆನ್ನಾಗಿದೆ ಫೀಚರು. ಫೇವ್ರೆಟ್ ಕಾಂಟ್ಯಾಕ್ಟ್ಸ್ನ ಇಲ್ಲೇ ಆ್ಯಡ್ ಮಾಡ್ಕೊಬೋದು. ಅದರ್ಸಲ್ಲಿ ಸೆಟ್ಟಿಂಗ್ಸ್ ಇದೆ. ಈ ಫೋನಲ್ಲಿ ಏನೇನು ಈ ಆ್ಯಪಲ್ಲಿ ಏನೇನು ತೋರಿಸ್ತದೆ ಅದೆಲ್ಲ ವಾಚಲ್ಲಿ ಕೂಡ ಇದೆ. ನೀವು ವಾಚಲ್ಲಾದರೂ ಮಾಡ್ಬೋದು, ಫೋನಲ್ಲಾದರೂ ಮಾಡ್ಬೋದು. ಯೂಶಲಿ ಯೂಸರ್ ಫ್ರೆಂಡ್ಲಿ ಇರೋದ್ರಿಂದ ಫೋನಲ್ಲಿ ಮಾಡೋದು ತುಂಬ ಈಸಿ ಅಂತ ನನ್ನ ಐಡಿಯಾ. ಏನಾದ್ರು ಅಪ್ಗ್ರೇಡ್ ಇದ್ದರೆ ಇಲ್ಲಿ ತೋರಿಸುತ್ತೆ ನೋಡಿ. ಯುವರ್ ಸಾಫ್ಟ್ವೇರ್ ಈಸ್ ಅಪ್ ಟು ಡೇಟ್ ಅಂತ ಬರ್ತಾಯಿದೆ. ನಾಟ್ ಬ್ಯಾಡ್. ಇನ್ ಹ್ಯಾಂಡ್ ಹೆಂಗೆ ಕಾಣುತ್ತೆ ಅಂತ ನೋಡೋಣ. ನಾವೊಂದು ಸ್ವಲ್ಪ ಏನು ಇಂಡಿಯನ್ ಸ್ಕಿನ್ ಟೋನ್ ಇರೋದ್ರಿಂದ ನಮ್ಮ ಕೈಗಳಲ್ಲಿ ಆ್ಯಕ್ಚುಲಿ ಹೈಲೈಟ್ ಆಗುತ್ತೆ. ನಮ್ಮ ಕೈಯಲ್ಲಿ ಇನ್ನೂ ಚೆನ್ನಾಗಿ ಕಾಣುತ್ತೆ ಅಂತ ನನ್ನ ಐಡಿಯಾ. ನಾಟ್ ಬ್ಯಾಡ್. ಕ್ರೇಜಿ ಕಾಣುತ್ತೆ ಗುರು ಇದು. ನಾನೇನು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದು ಬೇಡ ಅನಿಸುತ್ತೆ. ನನಗೆ ಕರೆಕ್ಟಾಗಿದೆ. ಒಂದು ಸ್ವಲ್ಪ ಲೂಸೇ ಇರಬೇಕು ನನಗೆ. ಸೊ ನನಗೆ ಕರೆಕ್ಟಾಗಿದೆ. ಅಡ್ಜಸ್ಟ್ಮೆಂಟ್ ಸ್ಟ್ಯಾಪ್ ಕೊಟ್ಟಿದ್ದಾರೆ. ಅಡ್ಜಸ್ಟ್ಮೆಂಟ್ ಸ್ಟ್ಯಾಪ್ ಹೆಂಗೆ ಮಾಡೋದಂದರೆ ಜಸ್ಟ್ ಒಂದು ಸ್ಟ್ಯಾಪ್ ಇದೆ ನೋಡಿ. ಸ್ಟ್ಯಾಪ್ ಅಡ್ಜಸ್ಟ್ಮೆಂಟ್ ಹೆಂಗೆ ಮಾಡೋದು ಅಂದರೆ ಜಸ್ಟ್ ಇದನ್ನು ಹಾಕೋದು, ಲೂಸ್ ಮಾಡಿ. ಇಲ್ಲಿ ನಿಮಗೆ ಒಂದು ಫೈನ್ ಹೋಲ್ಸ್ ಥರ ಕಾಣುತ್ತೆ. ನೀವು ಜಸ್ಟ್ ಅದಕ್ಕೆ ಪ್ಲಗ್ ಇನ್ ಮಾಡಿಬಿಟ್ಟು ನೀವು ಅದನ್ನು ಅಮುಕಿದ್ರೆ
ಇದು ಈಚೆ ಬರುತ್ತೆ. ಇದು ಎರಡನ್ನು ತೆಗೆದು ನಿಮ್ಗೆ ಎಷ್ಟು ಬೇಕು ಅಷ್ಟು ತೆಗೆದು ಮತ್ತೆ ಫಿಕ್ಸ್ ಮಾಡಿ ಪ್ರೆಸ್ ಮಾಡಿದ್ರೆ ಮುಗಿದೋಯ್ತು. ಸಿಂಪಲ್. ಇಷ್ಟ ಈ ವಾಚ್ ಬಗ್ಗೆ. MRPಲಿ ಬಂದು 21,000 ಪ್ರೈಸ್ ಹಾಕಿದ್ದಾನೆ. ಎಷ್ಟು ಪ್ರೈಸಿಗೆ ಸೇಲ್ ಮಾಡ್ತಿರ್ಬೋದು ಅಂತ ಯಾರಿಗಾರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋ ಚೆನ್ನಾಗಿ ಬಂದಿದೆ ಅಂದ್ಕೊತೀನಿ. ಲೈಕ್ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.